ದೇವತೆಗಳ ಸಂಹಾರಕ್ಕೆ ಹೋದವರು ಇಷ್ಟು ವೇಳೆ ಆದರೂ ಬಾರದಿರಲು ಕಾರಣವೇನಿರಬಹುದು? ಅದು ನಿಮಗೆ ನಮಸ್ಕರಿಸುವೆ. ಇದೇನು ಸ್ವಾಮಿ, ಯಾವಾಗಲೂ ದೇವತೆಗಳ ಸಂಹಾರಕ್ಕೆ ಹೋಗುತ್ತಿರುವ ನೀವು ಈ ದಿನವಾದರೂ ಕಾಲ ಕಳೆಯಬಾರದು? ಬಂದಿರುವನಲ್ಲ ಕೋಮಲೆ, ಈ ಸಂತೋಷ ಸಲುವಾಗಿ ಈ ಸೂರ ಪದ್ಮನ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ, ಬಾ ನನ್ನವಳೆ ಚೆಲುವ ಸುಂದರಿ, ಬಾ ನನ್ನವಳೆ ಅತಿಲೋಕ ಸುಂದರಿ. ಈ ಸೂರ ಪದ್ಮನ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ, ನೀ ನನ್ನ ರಾಗದ ಕೋಗಿಲೆ. ನಡೆಯು ನೋಡಿ ಅಂಕನಾಚಿತೋ, ನಿನ್ನ ಮಾತು ಕೇಳಿ ಗಿಳಿಯು ಸೋತಿತೋ. ನಿನ್ನ ನಡೆಯು ಕಂಡು ಅಂಕನಾಚಿತೋ, ನಿನ್ನ ಮಾತು ಕೇಳಿ ಗಿಳಿಯು ಸೋತಿತೋ. ನಿನ್ನ ನಾಟ್ಯ ನೋಡಿ ನವಿಲು ಕುಣಿಯದಾಯಿತೋ. ನಿನ್ನ ನಾಟ್ಯ ನೋಡಿ ನವಿಲು ಕುಣಿಯದಾಯಿತೋ. ಭ್ರಮರ ನಿನ್ನ ಹಾಡು ಕೇಳಿ ಹಾಡಿ ನಲಿಯಿತೋ. ಭ್ರಮರ ನಿನ್ನ ಹಾಡು ಕೇಳಿ ಹಾಡಿ ನಲಿಯಿತೋ. ಬಾ ನನ್ನ ಬಳಿ ಚೆಲುವ ಸುಂದರಿ, ಬಾ ನನ್ನ ಬಳಿ ಅತಿಲೋಕ ಸುಂದರಿ. ಈ ಸೂರ ಪದ್ಮನ ಕೋಮಲೆ, ನನ್ನವಳೆ ಚೆಲುವ ಸುಂದರಿ, ಬಾ ನನ್ನವಳೆ ಅತಿಲೋಕ ಸುಂದರಿ. ಅಂದ ಕಂಡು ಚಂದ್ರನಾಸಿದ, ಕಾಸು ಮೋಡದೊಳಗೆ ಹಿಣುಕಿ ನೋಡಿದ. ನಿನ್ನ ಅಂದ ಕಂಡು ಚಂದ್ರನಾಸಿದ, ನಾಚು ಮೋಡದೊಳಗೆ ಇಣುಕಿ ನೋಡಿದ. ನಿನ್ನಂತ ಚಂದಗಾತಿ ಎಲ್ಲೂ ಕಾಣೆನೋ. ನಿನ್ನಂತ ಚಂದಗಾತಿ ಎಲ್ಲೂ ಕಾಣೆನೋ. ಚಂದಗಾತಿ ನಾನು ನಿನಗೆ ಸೋತು ಹೋದೆನು. ಚಂದಗಾತಿ ನಾನು ನಿನಗೆ ಸೋತು ಹೋದೆನು. ಬಾ ನನ್ನವಳೆ ಚೆಲುವ ಸುಂದರಿ, ಬಾ ನನ್ನವಳೆ ಅತಿಲೋಕ ಸುಂದರಿ. ಈ ಸೂರ ಪದ್ಮನ ಕೋಮಲೆ, ನೀ ನನ್ನ ರಾಗದ ಕೋಗಿಲೆ, ಬಾ ನನ್ನವಳೆ ಚೆಲುವ ಸುಂದರಿ, ಬಾ ನನ್ನವಳೆ ಅತಿಲೋಕ ಸುಂದರಿ. ಈ ಸೂರ ಪದ್ಮನ ಕೋಮಲೆ. ಪದ್ಮ ಕೋಮಲೆ ಪ್ರಾಣೇಶ್ವರ ತರಣಕಾಂತೆ, ಬಾರೆನ್ನ ಚೆಲುವ ಸೇರೆನ್ನವಲವ ಪದ್ಮ ಯುಗವೊಂದು ಚೆಲುವಾಗಿದೆ. ಹಾಡೋಣ ಬಾರ ಆಕಾಶ ಚಂದ್ರ, ಮೈ ಮನಸ್ಸು ಒಂದಾಗಿದೆ.
ನಾ ತುಂಬಿದೆ ನಿನ್ನಂದವನ್ನೇ ಬಾರೆನ್ನ ಚೆಲ್ಲು ಸೇರೆನ್ನ ಬಲವ ಯುಗವಂಚಿಣವಾಗಿದೆ ಆಡೋಣಗಾರ ಆಕಾಶದಲ್ಲಿ ಮೈ ಮನಸ್ಸು ಒಂದಾಗಿದೆ ಒಂದಾಗಿದೆ ಪದ್ಮ ಸ್ವಾಮಿ ಓಮಲೆ ಚೆಲುವಿಗೆ ನೀನೆ ಒಡತಿ ನನ್ನ ಬಾಳ ಭಾಗ್ಯವತಿ ಚೆಲುವಿಗೆ ನೀನೆ ಒಡತಿ ನನ್ನ ಬಾಳ ಭಾಗ್ಯವತಿ ನಡತೆಯಲ್ಲೂ ನೀನು ಸುಮತಿ ಭಯವೇಗೆ ಭಾಗ್ಯಲತಿ ಚೆಲುವಿಗೆ ನೀನೆ ಒಡತಿ ನನ್ನ ಬಾಳ ಭಾಗ್ಯವತಿ ನಿನ್ನ ಮನದ ಉಯ್ಯಾಲೆಯಲ್ಲಿ ತೂಗಾಡುವ ಆಸೆ ನಿನ್ನ ಮನದ ಉಯ್ಯಾಲೆಯಲ್ಲಿ ತೂಗಾಡುವ ಆಸೆ ನಿನ್ನ ಹೃದಯ ಸೌಧದಲ್ಲಿ ಸ್ಥಿರವಾಗಿ ನಿಲ್ಲುವ ಆಸೆ ಹೃದಯ ಸೌಧದಲ್ಲಿ ಸ್ಥಿರವಾಗಿ ನಿಲ್ಲುವ ಆಸೆ ಚೆಲುವಿಗೆ ನೀನೆ ಒಡತಿ ನನ್ನ ಬಾಳ ಭಾಗ್ಯವತಿ ನಡತೆಯಲ್ಲೂ ನೀನು ಸುಮತಿ ಭಯವೇಗೆ ಭಾಗ್ಯಲತಿ ಒಡಲಾಗಿ ನಿನ್ಮಡಿಲ ತುಂಬುವ ಆಸೆ ನಿನ್ನ ಒಡಲಾಗಿ ನಿನ್ನ ಮಡಿಲ ತುಂಬುವ ಆಸೆ ನಿನ್ನನ್ನೇ ನೋಡುವ ಆಸೆ ನಿನ್ನಲ್ಲಿ ಬೆರೆಯುವ ಆಸೆ ಆಸೆ ನಿನ್ನಲ್ಲಿ ಬೆರೆಯುವ ಆಸೆ ಚೆಲುವಿಗೆ ನಿನ್ನೆ ಒಡತಿ ನನ್ನ ಬಾಳ ಭಾಗ್ಯವತಿ ನಡತೆಯಲ್ಲೂ ನೀನು ಸುಮತಿ ಭಯವೇಗೆ ಭಾಗ್ಯಲತಿ ಭಯವೇಗೆ ಭಾಗ್ಯಲತಿ ಲಲಲಾ ಲಲಾ ಓಂಕಾರವೇ ಜಗಮಯವೋ ಶಿವಮಯವೋ ಓಂಕಾರವೇ ಶಿವಮಯವೋ ಓಂಕಾರವೇ
ಪರಮೇಶ್ವರ ಕರುಣಾಕರ ದಯಾಮಯ ಪರ್ವತರಾಜನ ಪುತ್ರಿಯಾಗಿ ರಾಜ್ಯವೆಲ್ಲ ತೊರೆದು ನಿನಗಾಗ ಹಂಬಲಿಸುತ್ತಾ ನಿನ್ನನ್ನೇ ಧ್ಯಾನಿಸುತ್ತಿರುವನು. ಇನ್ನು ಎವಲ ಮೇಲೆ ಕರುಣವಿಲ್ಲವೇ? ಕಣ್ತೆರೆದು ನೋಡಬಾರದೆ ಪರಮೇಶ್ವರ? ನನಗವನಿಟ್ಟು ನನ್ನನ್ನು ಕೈ ಹಿಡಿದು ಈ ಕೈಲಾಸದ ರಾಣಿಯಾಗಿ ನನ್ನನ್ನು ಕೈ ಹಿಡಿಯಬಾರದೇಕೆ? ಕಾಪಾಡು ಪರಮೇಶ್ವರ, ಕಾಪಾಡು. ಅಯ್ಯೋ, ನನ್ನ ಸ್ವಾಮಿ ಎಷ್ಟು ಧ್ಯಾನಿಸಿದ್ರು ಕಣ್ಣು ತೆರಲೇ ಇಲ್ಲ. ಇರಲಿ, ಈ ಹುಮಾಲೆಯನ್ನು ಧರಿಸಿ ಈಗಲೇ ಹೊರಡುವೆನು. ಪರಮೇಶ್ವರ ಸ್ವಾಮಿ, ಆಶ್ರಮದ ಆನಂದವು ಆನಂದಕರವಾಯಿತು. ಯಾವುದೀ ಮಾಲೆ? ಪರಾಶಕ್ತಿಯ ಪರಮಾಣುವಿನ ಕಂಠಪಾಲೆಯಂತೆ ಹೊಳೆಯುತ್ತಿರುವುದು. ಅಲ್ಲದೆ ಆ ಮಹಾಭಕ್ತ ಗಜಾಸುರನ ರುಂಡಮಾಲೆ ಅಂದವನ್ನೇ ಅಲ್ಲಗಳೆಯುತ್ತಿದೆ. ಈ ಅಂದಾದ ಮಗುಗಳು ಪರಮೇಷ್ಠಿಯ ಅಂದವನ್ನೇ ಸೃಷ್ಟಿಸಿದೆ. ಇದನ್ನು ಸೃಷ್ಟಿಸಿದ ಅದ್ಭುತ ಶಕ್ತಿ ಯಾರು? ಹೂವಾಡಿಗರ ಮಾಲೆಯು ಪರಾಶಕ್ತಿಯ ಮಾಲೆಯಾಗಿ ಈ ಒಂದೆರಡು ಹೆಜ್ಜೆಯ ಗುರುತುಗಳು ಸರ್ವಣಾಂಬುದಿಯ ಮಧ್ಯದಲ್ಲಿ ಪ್ರಜ್ವಲಿಸುವ ಮರಳು ರಾಶಿಯ ಹಂಸ ಪಾದದಂತೆ ತೋರಿಸುತ್ತದೆ. ಅಲ್ಲದೆ ರಾಜೇಶ್ವರಿ ವೈತಲ್ಯ ಮಾಂಗಲ್ಯ ಸೂತ್ರದಂತೆ ಕಾಣುತ್ತಿರುವುದು. ಈ ಗಮಗಮಿಸುವ ಡೋಮು ಬ್ರಹ್ಮಾಂಡವನ್ನೇ ದಹಿಸುವ ನೇತ್ರ ನೋಟವನ್ನೇ ಸೆಳೆಯುತ್ತಿರುವುದು. ಮನ ಚಲಿಸಿದರೆ ಮುಂದೇನು ವಿಚಿತ್ರವು?
ಶೃಂಗಾರ ಆರಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀ ನಗಲು ಹೂವನವು ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀ ನಗಲು ಹೂವನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ ನಿನ್ನಂದಕ್ಕೆ ಸೋತೆನು ಸೋತೆ ನಾನು ನಿನ್ನಂದಕ್ಕೆ ಸೋತೆನು ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವಾ ನಾ ಏನು ಬಲ್ಲೆನು ನಿಜ ಹೇಳು ದೇವಿಯೇ ನಾ ನಿನಗೆ ಬೇಡವೇ ನಿನ್ನಂತರಂಗವಾ ನಾ ಏನು ಬಲ್ಲೆನು ನಿಜ ಹೇಳು ದೇವಿಯೇ ನಾ ನಿನಗೆ ಬೇಡವೇ ಶೃಂಗಾರ ಬಾಯನ್ನ ಪ್ರೇಮದರಸಿ ತೋಳಿಂದ ಎನ್ನ ಬಳಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ಎನ್ನ ಬಳಸಿ ಬಾಲಂಗಿಸು ಪ್ರೀತಿಸು ಹೃದಯ ರಾಣಿ
ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ರತಿಯಿಂದ ಕೂಡಿದ ಮನ್ಮಥನು ಯಾವಾಗಲೂ ಚೆಲುವಿಕೆಂದಿರುವನು. ಅದು ನಿನ್ನೊಬ್ಬಳಿಗೆ ಮಾತ್ರ ಸಾಧ್ಯ. ನಿಶಾ ಸಮಯದ ನಕ್ಷತ್ರದಂತೆ ಹೆಚ್ಚಾಗಿ ಕಾಣುತ್ತಿರುವುದು ಅಲ್ಲದೆ ದಿನವಿಂದು ಹಂದವಿಲ್ಲದೆ ಮಲಿನವಾದ ಮನದಲ್ಲಿ ಅದೇನು ಸಂಶಯ. ಪೂರ್ಣಿಮಾ ಚಂದ್ರಮನ ಕಳಂಕಿತನಂತೆ ಅದೇನು ಮಮಕರಿಸುತ್ತಿರುವುದು. ಮಮಕರಿಸುವುದು ಎಂದರೆ ಏನು ಸ್ವಾಮಿ? ಚಂದನೆಯ ಚೆನ್ನವು ಚೆಲುವಾದರೆ ಈ ಚಂದ್ರಮುಖಿಗೆ ತಾನೇ ಭಾಗ್ಯ. ಚಂದ್ರಮುಖಿಯರ ಚಂದಾದ ನೋಟವು ಚೆನ್ನಾಗಿ ಚಲಿಸಿದರೆ ಅದೊಂದು ಪುರುಷರ ಕಳಂಕಿನ ಚಿಂತೆ. ಚಿಂತೆ ಏಕೆ? ನಿನ್ನ ಹಂದವನ್ನು ಸುರಲೋಕದ ಸೌಂದರ್ಯ ಲಹರಿ ಈ ಮನ್ಮಥನ ಕರ ಬಿಡಿದ ಕಲಾದರೆಯೋ ಅಮರ ಕಲಾಕೃತಿಯೋ ರಸಿಕರ ಮನವ ಸೂರೆಗೊಂಡ ಕಲಾದೇವಿಯ ಕಲೆಯೇ ಕಲೆಯೇ ರತಿಯ ನೀ ಬಾರೆ ಕಲೆಯೇ ರತಿಯ ನೀ ಬಾರೆ ಆನಂದವ ಬಾಳಂದವ ಆನಂದವ ಬಾಳಂದವ ಕಾವ್ಯಾಸುಧಾತಾರೆ ಕಲೆಯೇ ರತಿಯ ನೀ ಬಾರೆ ಮಾಮರತಂಪಲಿ ಮಿಂದ ಕೋಗಿಲೆ ನಟನವಾಡು ಚೆಲುವೆ ರತೆ
ಸವಿಗಾನ ಸುದೆಯೊಳು ರಾಗವ ಮರೆಯುವರೇ. ನೀರೆ ನಿನ್ನ ಸವಿಗಾನ ಸುದೆಯೊಳು ರಾಗವ ಮರೆಯುವರೇ. ರಾಗದ ಲೀಲೆಯ ಜ್ಞಾನ ಜ್ಯೋತಿನಿ ನಟನವಾಡು ಚೆಲುವೆ. ರಾಗದ ಲೀಲೆಯ ಜ್ಞಾನ ಜ್ಯೋತಿನಿ ನಟನವಾಡು ಚೆಲುವೆ. ಕೋಗಿಲೆ ನಿನ್ನ ರತಿ ಕಣ್ಣು ನಾಚಿತು ರತಿ. ಕೋಗಿಲೆ ನಿನ್ನ ಕಣ್ಣು ನಾಚಿತು ಆಡಿ ನಿಂತ ನವಿಲೇ. ಕಲೆಯೇ ರತಿಯೇ ನೀ ಬಾರೆ. ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯಾಸುಧಾತಾರೆ. ರತಿಯೇ ನೀ ದೇವಿಯೇ ಬಾರೆ. ದೇವಿಯೇ ನೀ ಬಾರೆ. ದೇವಿಯೇ ಬಾರೆ. ದೇವಿಯೇ ಬಾರೆ. ರತಿ, ಚಂದ್ರಮುಖಿಯರ ಚಂದಾದ ನೋಟವು ಚೆನ್ನಾಗಿ ಚಲಿಸಿದರೆ ಅದು ಪುರುಷರ ಕಳಂಕಿನ ಚಿಂತೆ. ಹೀಗೇಕೆ ಚಿಂತೆ ಸ್ವಾಮಿ? ನಿನ್ನ ಅಂದವನ್ನು ನೋಡಿ ಚಿಂತಿಸಲಿಲ್ಲ. ನಂಬಿದ ನಡೆ ನುಡಿಯರ ನಲ್ಲೆಯರ ಮಾತಿಗೋಸ್ಕರ ಚಿಂತಿಸಲಿಲ್ಲ. ಕಾದಲಿ ಕರ್ಪೂರಾದಿಗಳು ದೇವೇಂದ್ರ ಮಹೇಂದ್ರಾದಿಗಳನ್ನು ಜಯಿಸುವಾಗ ಚಿಂತಿಸಲಿಲ್ಲ. ಅಲ್ಲದೆ ಸದಾಶಿವನ ಭೂಗರ್ಭದಲ್ಲಿ ಸನ್ಯಾಸಿಗಳು ತಪಸ್ಸನ್ನು ಮಾಡಿದುವಾಗ ಚಿಂತಿಸಲಿಲ್ಲ. ನಟ ನಟಿಯರಂತೆ ಕಣಿಸಿ ನರಕಕ್ಕೆ ಬಲಿ ಕೊಡುವುದೇ ಆ ನಿನ್ನ ಪ್ರೇಮ. ಅದು ಭಸ್ಮವಾಗಲಿ. ಭಸ್ಮವಾದರೆ ಈ ರತಿಯು ಅನಾಥಳಾಗುವಳಲ್ಲವೇ ಸ್ವಾಮಿ? ಅದನ್ನು ನೋಡಿ, ಮೋಡಗಳ ಮಧ್ಯೆ ಪ್ರಕಾಶವಾಗಿ ಬರುತ್ತಿರುವುದು. ಬಾರೆ ಹಿಂದು ಮುಖಿ ಎನ್ನಯ್ಯ ಪ್ರಾಣ ಸಖಿ. ಬಾರೆ ಪ್ರೇಮದ ರಗಿಣಿ. ರತಿ, ಬಾರೆ ಹಿಂದು ಮುಖಿ ಎನ್ನಯ್ಯ ಪ್ರಾಣ ಸಖಿ. ಬಾರೆ ಪ್ರೇಮದ ರಗಿಣಿ. ಶೃಂಗಾರ ಶಿಲ್ಪನೆಯ ಚಿತ್ತಾರ ನೀನು. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು. ಮಮ ಪ್ರೇಮ ಸೌಂದರ್ಯ ನೀ. ಬಾರೆ ಹಿಂದು ಮುಖಿ ಎನ್ನಯ್ಯ ಪ್ರಾಣ ಸಖಿ. ಬಾರೆ ಪ್ರೇಮದ ರಗಿಣಿ. ಕನ್ನಿಕೆ ಲೋಕ ಕನ್ನಿಕೆ ನಾಚುವ ಬಿಂಕದ ಚಿಲುವೆ ನೀ ಭಿನ್ನಾಣಗಾತಿ. ಸುರ ಕನ್ನಿಕೆ ಲೋಕ ಕನ್ನಿಕೆ ನಾಚುವ ಬಿಂಕದ ಚಿಲುವೆ ನೀ ಭಿನ್ನಾಣಗಾತಿ. ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ. ಓ ಚಂದಗಾತಿ. ಒಡತಿ ನೀನಲ್ಲವೇ ಅಂದಗಾತಿ. ಓ ಚಂದಗಾತಿ. ಬಾರೆ ಹಿಂದು ಮುಖಿ ಎನ್ನಯ್ಯ ಪ್ರಾಣ ಸಖಿ. ಬಾರೆ ಪ್ರೇಮದ ರಗಿಣಿ. ಶೃಂಗಾರ ಚಿಲುಮೆಯ ಚಿತ್ತಾರ ನೀನು.
ಶೃಂಗಾರ ಚಿಲುಮೆಯ ಚಿತ್ತಾರ ನೀನು ಮಮ ಪ್ರೇಮ ಸೌಂದರ್ಯ ನೀ ಬಾರೆ ಹಿಂದು ಮುಖಿ ಎನ್ನಯ ಪ್ರಾಣ ಸಖಿ ಬಾರೆ ಪ್ರೇಮದ ರಗಿಣಿ. ಸೌರಭವ ಸೂಸುತ್ತ ಬಂದವಳೆ ಎನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಎನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ. ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ ಬಾರೆ ಹಿಂದು ಮುಖಿ ಎನ್ನಯ ಪ್ರಾಣ ಸಖಿ ಬಾರೆ ಪ್ರೇಮದ ರಗಿಣಿ ಶೃಂಗಾರ ಚಿಲುಮೆಯ ಚಿತ್ತಾರ ನೀನು ರತಿ ಶೃಂಗಾರ ಚಿಲುಮೆಯ ಚಿತ್ತಾರ ನೀನು ಮಮ ಪ್ರೇಮ ಸೌಂದರ್ಯ ನೀ ಬಾರೆ ಹಿಂದು ಮುಖಿ ಎನ್ನಯ ಪ್ರಾಣ ಸಖಿ ಬಾರೆ ಪ್ರೇಮದ ರಗಿಣಿ. ಮಾವನವರೇ ನಮಸ್ಕರಿಸುವೆನು. ನಿಮಗೆ ಮಂಗಳವಾಗಲಿ ಚಂದ್ರಜ. ಜನಕನೇ, ಮನ್ಮಥ ಲೋಕದ ಆಗಮನವು ಆನಂದವನ್ನುಂಟು ಮಾಡುತ್ತಿರುವುದು. ಇಂದಿನ ದಿವಸ ಸುತನಾದ ಮನ್ಮಥರನ್ನು ನೋಡು ಇಕ್ಕುತ್ತಿದ್ದ ಆನಂದವನ್ನು ಪರೋಪಕಾರಾಗಿ ಅರ್ಪಿಸಬೇಕಾಗಿದೆ. ಅದಕ್ಕಾಗಿ ಬ್ರಹ್ಮದೇವರೊಡನೆ ಇಲ್ಲಿಗೆ ಬಂದೆನು. ದೇವ, ನಿಮ್ಮ ನಡೆನುಡಿಗಳನ್ನು ಕೇಳಿದರೆ ಆಶ್ಚರ್ಯ ಭಯಗಳನ್ನುಂಟು ಮಾಡುತ್ತಿರುವುದು. ಅದೇಗೆ ಬ್ರಹ್ಮದೇವನೇ? ಅದು ರಿಪಿಟವಾದ ರಹಸ್ಯವಾಗಿರುವುದು.
ಸತಿಪತಿಯರಿಗೆ ಒಂದಾದ ರತಿಯು ಕೋಪಿಸಿಕೊಳ್ಳುವಳು. ಹೌದು, ಆದರೆ ಜಲಪಾತದಲ್ಲಿ ಕುಡಿಯುವಂತೆ ನನ್ನ ಮನ್ಮಥನ ಕಾರಣವಾದರೂ ಏನು? ಅದು ನಿಕಟವಾದ ರಹಸ್ಯವಾಗಿದೆ ಸತಿ. ರಹಸ್ಯವು ಸತಿಗೆ ವಿರೋಧವಾದರೆ ರತಿಯು ಕೋಪಿಸಿಕೊಳ್ಳುವಳು. ಜನಾರ್ದನ ಸೊಸೆ ಎಂದು ಕುಪಿತಳಾಗುವುದಿಲ್ಲ. ಮನ್ಮಥ, ಸೂರಾವಳಿಯ ಸಲಹುವದನ, ಸೂರಾವಳಿಯ ಸಲಹುವದನ, ಬಾ ಕಂದ ಚಂದ್ರವದನನೇ. ಸುಮಾಸ್ತ್ರಗಳ ಪರಂಪರ ಪರಾತನನ ಪಂಚಾನನ, ಪರಾತನನ ಪಂಚಾನನ, ಪರಾತನನ ಪಂಚಾನನ ತೋರುವೆಯ ನೀನು, ಸುರಾವಳಿಯ ಸಲಹುವದನ, ಬಾಕಂದ ಚಂದ್ರವದನ. ಸುಮಾಸ್ತ್ರಗಳ ಪರಂಪರೆಯ ಸುಯೋಗವನ್ನು ತೋರಿಸು ಸುರಿ. ಸುಮಾಸ್ತ್ರಗಳ ಪರಂಪರೆಯ ಸುಯೋಗವನ್ನು ತೋರಿಸು ಸುರಿ. ಸದಾ ಶಿವನ ಸದಾ ಶಿವನ ಸರಾಗದಲ್ಲಿ, ಸದಾ ಶಿವನ ಸರಾಗದಲ್ಲಿ ತೋರುವೆಯ ನೀನು, ತೋರುವೆಯ ಸುರಾವಳಿಯ ಸಲಹುವದನ, ಬಾಕಂದ ಚಂದ್ರವದನ, ಬಾಕಂದ ಚಂದ್ರವದನ. ಮನ್ಮಥ, ನಿನ್ನ ಅಮರವಾದ ಶರೀರವನ್ನು ಸಾಹಸಗೊಳಿಸಲು ಸಿದ್ಧನಾಗು. ಅಮರ ದೇವಿಯು ಕೈ ಬೀಸಿ ಕರೆಯುತ್ತಿರುವಳು. ನಿನ್ನ ವೀರತ್ವವನ್ನು ಸುರಭೂಮಿಗೆ ಅರ್ಪಿಸು. ಗಂಗಾ ತೀರದಲ್ಲಿ ಅಂತರ್ಜ್ಞಾನವಾಗಿ ಕುಳಿತಿರುವ ಆ ಸದಾಶಿವನನ್ನು ನಿನ್ನ ಹೂ ಬಾಣಗಳಿಂದ ಹೊಡೆದು ಎಚ್ಚರಿಸು. ಯಾವ ಪರಮಾತ್ಮನು ಕಾಲ ಕಲೆಯಾತ್ಮಕನೆಂದು ಬ್ರಹ್ಮಾಂಡಗಳನ್ನು ಮೆರೆಯುತ್ತಿರುವನೋ ಅವನಿಗೆ ನನ್ನ ಹೂಬಾಣಗಳೆಂದು ಹೊಡೆಯುವುದೇ. ಅಯ್ಯೋ, ಪ್ರಪಂಚವನ್ನು ಉದ್ಧರಿಸುವ ಪರಮಾತ್ಮನಲ್ಲಿ ದಾನವೇನು ಜನಕ. ಮಹಾದೇವನ ಮುಂಗಡೆಯಲ್ಲಿ ಮಹಾದೇವಿಯ ಮಾಂಗಲ್ಯವಾಯಿತು. ಹೌದು ಮಾವ, ಸುತನ ಸುವರ್ಣ ಮಾಲೆಯನ್ನು ಮರಣ ದೇವಿಗೆ ನಾನು ಅರ್ಪಿಸಲಾರೆ. ಮೂರ್ತಿಗಳ ಆಗಮನದಿಂದ ಈ ಮನ್ಮಥನ ಮಂದಿರವು ಪಾವನವಾಯಿತು. ಇದು ಮೂರ್ತಿಗಳನ್ನು ನಮಸ್ಕರಿಸುವನು. ಹೋಗಿ ಬಾ ಚಂದ್ರಜ. ಪರಮೇಶ್ವರನ ದರ್ಶನಕ್ಕೆ ಹೋಗುವೆನು. ಹೋಗಿ ಬಾ ಚಂದ್ರಜ. ಪ್ರಬಲ ಸಂಚರಿಕ ಗುಣದ ಪ್ರಬಲ ಜಂಜಣರವರು ಮೆರೆದು ಪಂಚಬಾಣ ಸಂದೋಹ ಬಿರಿಗೆಲ್ಲುವೆ. ಅರವಿಂದದ ಚರೆ ಬೃಂದದೆ ನೆರೆ ಬಂದಿದೆ ವರಶಂಭುವ. ಅರವಿಂದದ ಶರ ಬೃಂದದಿ ನೆರೆ ಬಂದಿದೆ ವರಶಂಭುವ. ಪರಮುಂದಲಿ ಪರಶಿವನನು ಶಿವ
ಕರದಿಂದಲಿ ತಪವನಳಿದು ತರಹರಿಸುವ ಹೊರ ಪರಿಯ ನೆಸಗಿ ಪಂಚಬಾಣ ಸಂದೋಹ ಬಿರಿಗೆಲ್ಲುವೆ ಬಿರಿಗೆಲ್ಲುವೆ ಬಿರಿಗೆಲ್ಲುವೆ. ಮನ್ಮಥ ಲೋಕವನ್ನು ಬಿಟ್ಟು ಬಂದದ್ದಾಯಿತು. ಅಲ್ಲಿ ಕಾಣುವ ಆಶ್ರಮವೇ ಪರಶಿವನಾಶ್ರಮ. ಶಿವಗೀತೆಗಳ ಮಾಧುರ ಶಬ್ದವು ನನ್ನ ಕಿವಿಗೆ ಹಿಂಪಾಗಿ ಕೇಳಿಸುತ್ತಿರುವುದು. ಇದೇನು ರತಿಯು ಆತುರದಿಂದ ಇತ್ತಳೆ ಬರುತ್ತಿರಬಲ್ಲ. ಇದು ರತಿದೇವಿಯು ಇತ್ತಳೆ ಆತುರದಿಂದ ಬರುತ್ತಿರಬಲ್ಲ. ಏಕೆ ದೇವಿ? ಪತಿದೇವ, ನಾನೊಂದು ಸ್ವಪ್ನವನ್ನು ಕಂಡೆ. ಅದು ಧೂಮಕೇತುವು ನನ್ನನ್ನು ನೋಡಿ ನಗುತ್ತಿತ್ತು. ಕಾಲಗತಿಯಿಂದ ಹುಟ್ಟಿದ ಧೂಮಕೇತುವನ್ನು ನಂಬಬೇಡ ಪ್ರಿಯೆ. ಪರಮೇಶ್ವರರ ದರ್ಶನಕ್ಕೆ ಅಪಶಕುನವನ್ನು ನುಡಿಯಬಾರದು. ಸ್ವಾಮಿ, ನಾನು ದೇವಮಂದಿರ ಪೂಜೆಗಾಗಿ ಹೋಗುವೆನು. ಹೌದು, ಹರಿತವಾದ ಅಸ್ತ್ರದಿಂದ ಪ್ರಭೇತ್ವನ್ನು ಹರ್ಜಿಸಿ ಕೋಗಿಲೆ ಗಾನದಿಂದ ಕೈವಲ್ಯವನ್ನು ಪಡೆಯುವೆನು ದೇವಿ. ಸುಂದರಿ, ಈ ಶುಭ ಕಾರ್ಯವನ್ನು ತಡೆಯಬೇಡ. ನನ್ನನ್ನು ಸಮಾಧಾನವಾಗಿ ಕಳಿಸಿಕೊಡು. ಏನು, ನಾನೇ ನನ್ನ ನಾಯಕನನ್ನು ಕಿಚ್ಚೆದ್ದಿರಿಸಲೇ? ಕಂಬನೇ ಕಿರತಿ, ಸೆರೆಗೊಡ್ಡಿ ತಡೆ. ಮಾನಿನ್ಯರ ಕಣ್ಣೀರು ಈ ಧರೆಗೆ ಬೀಳಬಾರದು. ಆ ನೀರು ಧರೆಗೆ ಬೀಳಬಾರದು. ಯಾರಲ್ಲಿ? ಪರಮೇಶ್ವರನಲ್ಲಿ. ಮರಣದ ಹಂಗಿಲ್ಲದವನಿಗೆ ಹಂಗುಂಟೆ. ಆದರೆ ಆ ಪ್ರಾಣಕ್ಕೆ ಶಾಂತಿ ಬೇಕು ಪ್ರಿಯೆ. ನಾನು ನನ್ನ ಆತ್ಮದೇವನ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕೆ? ಹೌದು. ಯಾರಲ್ಲಿ? ಪರಮೇಶ್ವರನಲ್ಲಿ. ಅಯ್ಯೋ ಅಯ್ಯೋ, ಆ ಕರ್ಮವನ್ನು ನನಗೆ ಕೊಡಬೇಡ. ಇದು ನನ್ನನ್ನು ನಿರಾಕರಿಸಬೇಡ. ನನ್ನ ಮಾತನ್ನು ಕೇಳಿ. ಬಿಡುಮನದ ಕಗ್ಗತಲಿಯಂ ದೇವಿ ಅದಾರ್ ಬಿಲ್ಲಾಳ್ ಮೂಲೋಕದೊಳ್ ಪೇಚಿ ನಾನಲ್ಲದೆ ನಾ ರಾಜ್ಯದೊಳ್ ಪೇಚಿ ಶೂಲಧರ್ಮಂ ಕೆಡವೆ ನಾಳೆ ಬೆಳಗಿನ ಜಾವ ಬೈಗಂದಿನಳು ತನ್ನ ಧನುಮನ ಧನಗಳನ್ನು ಸಮರ್ಪಿಪೆಂ ಹೋಗನಿ ಅಲ್ಲದಿರ್ದಡೆ ಜಯೋಂ ಕೋರು. ಇದೋ ಸ್ವಾಮಿ, ಪತಿಯಂ ಕುಂಕುಮವನ್ನು ಕೊಡುವಳು. ಬೇಡ ಅರಸುನಿ, ಶುಭ ದರ್ಶನಕ್ಕೆ ಸರುಣಿ. ಶುಭ ದರ್ಶನವೆಂದು ಕಾಲವೆಂದು ಮರಣವೆಂದು ಕೂಗುತ್ತಿದೆ. ಮರಣವೂ ಹಾರೈಸಬೇಡ ಪ್ರಿಯೆ. ಅಲ್ಲದಿದ್ದೊಡೆ ಕೈವಲ್ಯನ್ನು ನೀ ಪಡಿ. ಆಗಲಿ, ಅದೊಂದು ಸುಖತಾಂ. ಬಾ ನನ್ನೊಂದು ಕಡೆ ಕಾದಿರ್, ನಾ ಪಡಬೇ ಶಿವಭೋಗದಳು. ತಕ್ಕ ಸಂಬಂಧ ಕಾಯವಳಿದ ಸತಿಯ ಮಾಲಾಭರಣ ದಕ್ಷತೆಯ ಗಂಭೀರ ನೋಟವಿದು ದಕ್ಷತೆಯ ಗಂಭೀರ ನೋಟವಿದು ದಕ್ಷನ ನಿರ್ಬಾಲದ ಫಲದಿಂದ ಜನ್ನ ತಪವು ಯಾವ ದಕ್ಷ ರಾಜನ ಶೃಂಗಾರ ಮಂಟಪದ ವಿಧ್ವಂಸಕ್ಕಾಗಿ ತಾಯಾವ ತಾಂಡವ ಲೀಲೆಯಲ್ಲಿ ಗಂಧರ್ವ ಮಗ್ಗುಗಳು ಚೆಲ್ಲಾಡುತ್ತಿವೆಯೋ ಹಾಗೆ ಈ ಪುಷ್ಪದ ರಂಗವಲ್ಲಿಗಳು ಸಾಮುದ್ರಿಕ ರೇಖೆಯನ್ನು ಸೂಚಿಸುತ್ತೆ. ಗಮಗಮಿಸುವ ಧೂಮು ಬ್ರಹ್ಮಾಂಡವನ್ನು ದಹಿಸುವ ಕಾರ್ಮುಗಿಲ ಮಧ್ಯದಲ್ಲಿ ಸೌದಾಮಿನಿಯ ರೇಖೆಯಂತೆ ಎಚ್ಚರಿಸುತ್ತಿದೆ. ಈ ಸುಂದರವಾದ ಈ ಒಂದೆರಡು ಗುರುತಿನ ಹೆಜ್ಜೆಗಳು ಸರ್ವಣಾಂಬುದಿಯ ಮಧ್ಯದಲ್ಲಿ ಪ್ರಜ್ವಲಿಸುವ ಮರಳು ರಾಶಿಯ ಅಂಶ ಪಾದದಂತೆ ಎಚ್ಚರಿಸುತ್ತದೆ. ಈ ಆಶ್ಚರ್ಯಕರವಾದ ದೃಶ್ಯಗಳು ಸದಾಶಿವನ ತಪಸ್ಸಿಗೆ ವಿರೋಧಾಸ್ಪದವಾಗಿರುವುದು. ಯಾರು? ಮನ್ಮಥನೇ, ಬಾ ಮಾನಸಪುತ್ರ. ಹೌದು ದೇವಿ. ಬಾ ಮನ್ಮಥ. ನನ್ನ ಸ್ವಾಮಿ ನಾನು ಎಷ್ಟು ಧ್ಯಾನಿಸಿದರು ಕಣ್ತೆರೆದೇ ಕುಳಿತಿರುವನು.
ಒಂದು ಉಪಕಾರವನ್ನು ಮಾಡು. ಲೋಕ ಜನನಿಯ ಪರಮ ದೇವಿಯು ಕಣ್ಣೀರು ಹಾಕುವುದೇ ಒಂದು ಪರಾಸಕ್ತಿಗೆ ಸುಲಭ ಸಾಧ್ಯವಾದ ಸಾಧನವೇನಿದೆ ತಾಯಿ? ಸುಲಭವಿಲ್ಲ ಮಾಧವಸುತ. ನನ್ನ ಸ್ವಾಮಿ ಮನದಾಸೆಯನ್ನು ನೀಗಿ ತಪಸ್ಸನ್ನು ಆಚರಿಸುತ್ತಿರುವನು. ಕಠಿಣವಾದ ಪರಮಾತ್ಮನನ್ನು ಹರ್ಜಿಸಿ ನನ್ನ ವಿಶ್ವ ಜಗತ್ತಿನ ಶಾಂತಿಯನ್ನು ನೆಲೆಸುವೆನು. ಸೂಚಿಸುವ ಶೃಂಗಾರ ಮಂಟಪದೆಂದೇ ಕಾಣುತ್ತಿರುವುದು, ಮುಂದೆ ತಲೆ ಎತ್ತಲಾರದು. ನಾರಾಯಣ ಸುತ, ನಿನ್ನ ಪುಷ್ಪಬಾಣಗಳನ್ನು ಹೂಡು. ನಿನ್ನ ಮುನ್ನೋಟವು ನನ್ನ ಪರಮಾತ್ಮನಲ್ಲಿ ಸೇರಲಿ. ಈ ಪರಾಶಕ್ತಿಯು ಆನಂದಿಸಲಿ. ಕಠಿಣವಾದ ಪರಮಾತ್ಮನನ್ನು ಹೇಗೆ ಎಬ್ಬಿಸಲಿ ತಾಯಿ? ನನ್ನ ಪುಷ್ಪ ಬಾಣಿಗೆ ಹರ್ಜಿಸಲಿ. ಒಡೆಯುವುದೆಂದರೆ ಅದು ದುರ್ಭೇದದ ಫಲ. ಆ ಫಲದಿಂದ ಮನ್ಮಥನ ಜೀವನ ಚಕ್ರವು ಸಮಾಪ್ತಿಯಾಗುವುದು. ಸ್ಥಿರನಾಗು ಮನ್ಮಥ. ನಿನ್ನ ಪುಷ್ಪಬಾಣಗಳನ್ನು ನೋಡಿ ಈ ಪರಾಶಕ್ತಿಯನ್ನು ಆನಂದಿಸು. ನಿನ್ನ ಮುಂದೆ ಬರೋ ಕುಂದು ಕೊರತೆಗಳಿಗೆ ಈ ಭವಾನಿಯೇ ಕಾರಣಾಗುವಳು. ಮರೆಯಾಗು ಬಾವೇನಿ. ಈ ಭಯಂಕರ ದೃಶ್ಯವನ್ನು ನಿನ್ನ ಹವ್ಯಕ್ತ ಮನಸ್ಸಿಂದ ನೋಡಬಾರದು. ಮರೆಯಾಗು ತಾಯಿ. ಹಾಗೆ ಆಗಲಿ. ನಾಗೇಂದ್ರ ಭೂಷಣ ವಂದಿಪೆನಾ, ನಾಗೇಂದ್ರ ಭೂಷಣ ವಂದಿಪೆನಾ, ನಗಜಾಧಿಪತಿ ನಿನ್ನ ನಮಿಪೆನು ದೇವ. ನಾಗೇಂದ್ರ ಭೂಷಣ ವಂದಿಪೆನಾ, ನಾಗಾಯುತನೆ ನಮಿಪೆನು ದೇವ. ನಾಗಾಯುತನೆ ನಮಿಪೆನು ದೇವ. ಶಾಂತಿಯಲ್ಲಿ ಕರುಣಿಪು ನೀ ಸ್ವರ್ಗದಲ್ಲಿ. ಶಾಂತಿಯಲ್ಲಿ ಕರುಣಿಪು ನೀ ಸ್ವರ್ಗದಲ್ಲಿ. ನಾಗೇಂದ್ರ ಭೂಷಣ ವಂದಿಪೆನಾ, ನಗಜಾಧಿಪತಿ ನಿನ್ನ ನಮಿಪೆನು ದೇವ. ನಾಗೇಂದ್ರ ಭೂಷಣ ವಂದಿಪೆನಾ, ವಂದಿಪೆನಾ, ವಂದಿಪೆನಾ. ಮಾರಿಯ ಬಲಿಗಾಗಿ ಬಂದ ಮೇಕೆಯಂತಾಯಿತು ಈ ಮನ್ಮಥನ ಮಾಡು. ಮಂದಾರ ಬಾಣಗಳಿಂದ ಒಡೆಯುತ್ತಿರುವನು. ಇದೊಂದು ಮನ್ಮಥನ ಪರಿಭವ. ಪರಮಾತ್ಮ ನಿನ್ನ ಈ 4 ಬಾಣ ಕೊಡಪ್ಪ. ಪರಮೇಶ್ವರ, ನಿನ್ನ ಆತ್ಮಜ್ಞಾನದ ಕಿರಣಗಳಿಂದ ಈ ಮನ್ಮಥನ ಬಾಳು ಪಾವನವಾಗಲಿ. ಪಣಿಗಳು ಸ್ಕೆಬಿಗಳ ಬಿಳಂಗಳೊಳ್ ಆ பணிகள் கிவிகள விளங்களுள் குனியுத்திருக்கும். ಜಟಾಜೂಟದೊಳ್ ಗಂಗೆ ಜಟಾಜೂಟದೊಳ್ ಗಂಗೆ அடங்கி கோர்பள்ள. ಕೆಂಗೆಳೆಯ ರುದ್ರಾಕ್ಷಿ ಮಾಲಾಧರನ ನಿಜಯೋಗದೊಳ್ ಪರಮೇಶ್ವರನ ಆತ್ಮಜ್ಞಾನ ವಿದೋ ಪರಮೇಶ್ವರನ ಕರುಣದಿ
ಪರಮೇಶ್ವರನ ಕರುಣದಿ ಪಂಚಾಕ್ಷರಂ ನಾ ಮೆರವೇ ಮುದದಿ ಕೆಂಗೆಡೆಯ ರುದ್ರಾಕ್ಷಿ ಮಾಲಾಧರನ ಬಸಿತಾಂಗನ ಬರದೆ ಕಡುವೆ ವಿವಧಾನದೊಳ್ ಆ ಭಂಗದಿಂದುಂಟಾದ ಪರಿಭವದಿಂದುಂಟಾದ ಪತನ ನನ್ನನ್ನು ಮುಟ್ಟಿದವರಾದ ಅರವಿಂದದ ಅಭಿಮಾನದ ಅಶೋಕದ ಧರ್ಮ ಕುಡಿ ಮಿಂಚಿನ ನೋಟ ತೂತ ಪಲ್ಲವದ ತಳತಳಿಪ ಬಂಗಾರದ ಸಬುದು ನವಮಲ್ಲಿಗೆಯ ಮೋಹದ ಮನಸ್ಸ ನೀರಾಟ್ ಪಲ್ಲವದ ಮಂದಾರ ಮಿಲದ ಸುಖ ಮಯೂರಾದಿ ದಿವ್ಯ ಪಕ್ಷಿಗಳಿಂದ ಕೂಡಿದ ಈ ಶಾಂತಿ ನಿಕೇತನವು ಅದಾ ಕೈ ದೃಷ್ಟ ಸತ್ಯ ಕೈವಸವಾಯಿತು. ಕಂಗಾಳು ಅಲ್ಲದಿದ್ದೊಡೆ ಇನ್ನ ಪರಿಭವವನ್ನು ಹಿಂದಿರುಗಿ ನೋಡು. ಆ ದುರಂತರದ ವ್ಯಕ್ತಿಯು ನಾನೇ. ನಿನ್ನ ಮುಂಭಾಗದಲ್ಲಿ ನಿಂತಿರುವನು ಸ್ವಾಮಿ. ಅವನೇ ಅವನೇ ಆ ಪಂಚಬಾಣ ಮನ್ಮಥ ದಿಗ್ದರ್ಶಕ, ನನ್ನ ಆತ್ಮಜ್ಞಾನವನ್ನು ಭಂಗಪಡಿಸಿದ ದ್ರೋಹಿ. ನಿನ್ನ ದುರ್ನಿಮಿತ್ತಗಳಾದ ಪಂಚಬಾಣಗಳು ನೀನು ಎಲ್ಲವೂ ಮುಂದುಗೂಡಲಿ. ಪ್ರಾಯಶ್ಚಿತ ಪ್ರಾಯಶ್ಚಿತ ಪರಾಸಕ್ತಿಯ ಪ್ರಚಂಡ ಮಾರ್ದನ ಡಮರು ಭಯಂಕರ ಶಬ್ದವನ್ನು ಡಮರುಗದಲ್ಲಿ ಪ್ರತಿಬಿಂಬಿಸಿದ ಜಟಾಧಾರಿಯಲ್ಲಿ ನಿನಗೆ ಪ್ರಯತ್ನ. ನನ್ನ ನೇತ್ರಾಗ್ನಿಯಿಂದ ಸುಟ್ಟಿ ಭಸ್ಮವಾಗುವುದೇ ನಿನಗೆ ಪ್ರಯತ್ನ. ಪರಮಾತ್ಮ ನನ್ನ ಪ್ರಾಣ ಕರುಣವೇನ್ ಚಂದ್ರಜ, ಹೂಬಾಣಗಳನ್ನು ಬಿಡುವಾಗ ಎಚ್ಚೆತ್ತನೆ ನಿನ್ನ ಪತಿ ಪಂಚಬಾಣನು. ನನಗೇಕೆ ಪಂಚಬಾಣದ ಮಾತು? ನನ್ನ ಪ್ರಾಣೇಶ್ವನು ಇದೋ ಇಲ್ಲಿ ಬೂದಿಯಾಗಿ ಮಲಗಿರುವೆನು. ಶಿವ ಯೋಗಿಗಳೆಂದು ಎಚ್ಚೆತ್ತನೆ, ಪತಿರತೆಯರೆಂದು ತಿಳಿದನೆ, ಉತ್ತಮ ಅದಮರೆನ್ನದೆ ಪ್ರಪಂಚದ ಜೀವಕೋಟಿಗಳನ್ನು ಕಣ್ಣಿಲ್ಲದ ಕಾಮನು ಕೊಲ್ಲುತ್ತಿದ್ದನು. ಈಗ ಅವನು ತನ್ನ ಮರಣಕ್ಕೆ ತಾನೇ ಕಾರಣನಾಗಿ ಮಲಗಿರುವುದು. ಪರೇಶ್, ನನ್ನ ಪತಿಯಲ್ಲಿ, ನನ್ನ ಪ್ರಾಣ ಪದಕನಲ್ಲಿ, ನನ್ನ ಪತಿಯ ಮರಣಕ್ಕೆ ನೀನೇ ಕಾರಣನು. ಕಾರಣವಿಲ್ಲದೆ ನಾನು ಯಾರನ್ನೂ ಶಿಕ್ಷಿಸುವುದಿಲ್ಲ. ಹೀಗೆ ನಿನ್ನ ವಿವಾಹಕ್ಕೆ ನನ್ನ ಪತಿಯು ಎಚ್ಚರಿಸಿದು ತಪ್ಪೇ ಇರಬಹುದು. ಅದು ಉಪಕಾರವಲ್ಲವೇ? ನನ್ನ ಉಪಕಾರ ಸಲುವಾಗಿ ಆತ್ಮ ಜ್ಞಾನ ಭಂಗವೇ. ವಿಶ್ವ ಕಲ್ಯಾಣವನ್ನು ಕುರಿತ ಆತ್ಮವನ್ನು ವೇದ ಬಾಣಗಳಿಂದ ಒಡೆದು ವಿಶ್ವಕ್ಕೆ ಅಪರಾಧಿತನಾದನ ನಿನ್ನ ಪತಿ. ಅಯ್ಯೋ, ಹಾಗಾದರೆ ನನ್ನ ಪತಿಯನ್ನು ಕೊಂದು ನೀನು ಸಂತೋಷವಾಗಿರುವಿಯಾ? ಸಂತೋಷವೇನು? ಮನ್ಮಥನ ಉದ್ದಾಟತನವನ್ನು ನೋಡಲಾರದೆ ಸಹಿಸಲಾದ ಒಬ್ಬ ಶಿವಯೋಗಿಯು ಆತನನ್ನು ಭಸ್ಮ ಮಾಡಿದನು. ಪರೇಶ, ನನ್ನ ಪತಿಗೆ ಪ್ರಾಣ ಭಿಕ್ಷೆಯನ್ನು ಬಿಡು. ಅವನು ನನ್ನ ನೇತ್ರದಲ್ಲಿ ಐಕ್ಯನಾಗಿರುವನು. ದೇವ, ನನ್ನ ಪತಿಯನ್ನು ಕರುಣಿಸಿ ಕಾಪಾಡು. ಚಂದ್ರಜ, ನಿನ್ನ ಪತಿಯನ್ನು ಈ ಜನ್ಮದಲ್ಲಿ ಕರುಣಿಸಲು ಸಾಧ್ಯವಿಲ್ಲ. ಮುಂದೆ ದ್ವಾಪರಾಯುಗದಲ್ಲಿ ಪ್ರದ್ಯುಮ್ನೆಂಬ ಹೆಸರಿನಿಂದ ಅಸುರೀರಿಯಾಗಿ ಕರುಣಿಸುವನು. ಅಲ್ಲಿಯವರೆಗೆ ಮನ್ಮಥನ ಜ್ಞಾನದಲ್ಲಿ ನಿರುತಳಾಗಿ ಮನ್ಮಥನನ್ನು ಹೊಂದಿ ಸುಖಿಯಾಗು. ತಮ್ಮ ಇಚ್ಛೆ. ಪ್ರಾಣೇಶ್ವರ, ಶಾಂತರಾಗಿ. ಈ ನಿಮ್ಮ ಕೋಪದಿಂದ ಈ ಪ್ರಪಂಚವೇ ತಲ್ಲಣಿಸುತ್ತಿರುವುದು. ಶಾಂತರಾಗಿ ಸ್ವಾಮಿ. ಮನೋರಂಜಿತವಾದ ಆಲಾಲದ ಮಡುವಿನಂತೆ ಕೂಡಿದ
ಪರಾಶಕ್ತಿಯ ಪ್ರಬಂಧಕ್ಕೆ ಪರಮೇಶ್ವರನ ಆಶ್ರಮದಲ್ಲಿ ಸ್ಥಳವಿಲ್ಲ. ಹಾಲ ಎಂಬ ವಿಷವನ್ನು ಕುಡಿದ ಆ ನನ್ನ ಪರಮೇಶ್ವರನು ನೀಲಕಂಠ ಎಂಬ ಹೆಸರನ್ನು ಪಡೆದಿಲ್ಲವೇನು? ಅದು ದೇವತೆಗಳನ್ನು ರಕ್ಷಿಸಲು ಬಂದ ಬಿರುದು. ಇದೇಕೆ ಅದರ ಆಸೆ? ಆ ದಕ್ಷ ಯಜ್ಞದಲ್ಲಿ ಬಯಲಾದ ಮಾಂಗಲ್ಯವತಿ ರಾಜೇಶ್ವರಿಯ ಮುನ್ನೋಟ. ಇದೇಕೆ ಅದರ ಆಸೆ? ಆ ಅನಾಹುತಗಳು ಆಗಬಾರದಂತೆ ಧರ್ಮ ಸೃಷ್ಟಿಗಾಗಿ ನಾನು ಬಂದಿರುವೆನು. ಆ ದೇವಿಯ ಭಾಗ್ಯ ನಿನಗೇಕೆ? ಆ ದೇವಿಯ ಭಾಗ್ಯ ನಿನಗೇಕೆ? ತೊಲಗು, ಇಲ್ಲದಾದರೆ ನಾನೇ ಆಶ್ರಮವನ್ನು ಬಿಟ್ಟು ಹೊರಡುವನು. ಪ್ರಾಣೇಶ್ವರ, ಸ್ವಾಮಿ, ಪರಮೇಶ್ವರ, ಅಯ್ಯೋ ಬಾಬಾ ಬಾ ಶಂಕರ, ಬಾ ಶಂಕರ, ಮರ ಇಡುವೆನು ಪ್ರತಿಭ ಸ್ವಾಮಿ ಬರತರಲ್ಲಿ ಹನ್ನೆ ಶಿವನ ಕರುಣಾಡು ಬಾಬಾ ಬಾ ಶಂಕರ, ಪರಮೇಶ್ವರ. ಈ ಮೌನ ಏನೋ ಪ್ರಭೋ ದೇವ, ಪರಮೇಶ್ವರ, ಪರಮಾತ್ಮ. ಈ ಮೌನ ಏನೋ ಪ್ರಭೋ ದೇವ, ನೀನೇ ನಾಟ್ಯ ಸಮಾಜ ಲೋಲ ಪ್ರಿಯಕರ ಬಾ ಬಾ ಶಂಕರ, ಬಾ ಶಂಕರ, ಬಾ ಶಂಕರ. ಪರಮೇಶ್ವರ, ನನ್ನನ್ನು ತಿಳಿಸಿ ಹೋದರೇಕೆ? ನಾನು ಮಾಡಿದ ಅಪರಾಧವಾದರೂ ಏನು? ಈ ಹಬಲೆ ಮೇಲೆ ಇನ್ನೂ ಕರುಣೆ ಬರಲಿಲ್ಲವೇ ದೇವ? ಹಬೆಯನ್ನಿಟ್ಟು ಕಾಪಾಡಬಾರದು ಸ್ವಾಮಿ. ಅಯ್ಯೋ, ಯಾರು ಸನ್ಯಾಸಿ ಬರುವಂತೆ ಕಾಣುತ್ತಿರುವುದು? ಅದು ಯಾರೋ ಸನ್ಯಾಸಿ ಇತ್ತಲೇ ಬರುತ್ತಿರುವನು. ಪೂಜ್ಯರಿಗೆ ನಮಸ್ಕರಿಸುವನು. ಶಿವೋಹಂ. ಈ ಹರ್ಷತಿ ಸರ್ವ ಮಂಗಳಿಯಂತೆ ಮಂಗಳಾಕಾರಳಾದ ನಿನಗೆ ಈ ಅರಣ್ಯವಾಸದಲ್ಲಿ ಮನವೇಕೆ? ಹಾ, ಪರಮೇಶ್ವರನಲ್ಲಿ ಮನ ಮಾಡಿ ರಾಜವನ್ನು ತೊರೆದು ಆ ನನ್ನ ಪತಿಗಾಗಿ ಧ್ಯಾನಿಸುತ್ತಾ ಇಲ್ಲೇ ಇರುವನು. ಆದರೆ ನನ್ನ ಪತಿಯು ಬಯಲಾದನು. ಬಿಟ್ಟರೆ ಬರವರೇ ನಿನ್ನ ಮಮದೇವ. ಬಯಲಾಸ ಬೇಡ ಬಾಂಧವಳಿ. ಬಾ ಎಂದರೆ ಬರುವನು, ಬರಬೇಡ ಎಂದರೆ ಹೋಗುವನು. ಭಕ್ತಿಯಿಂದ ಪೂಜಿಸಿದರೆ ಆ ಬಲ್ಲಿಗಳಲ್ಲದೆ ಒಲ್ಲದವರಿಗೆ ತಿಳಿಯಲಾಗದು. ನಿನ್ನ ಬಯಲಾಸೆ ಪತಿ ಯಾರು ಶ್ರೀಯೇ? ಅವನೇ ಗಜಚಂದ್ರನು, ವಿಭೀಷಣನು, ನಾಗಭೂಷಣನು. ಆತನೇ ನನ್ನ ಪತಿ ಪರಮೇಶ್ವರನು. ಆ ಶಿವನನ್ನು ಹಿಂದೆ ಎಲ್ಲಿಯಾದರೂ ನೋಡಿರುವೆಯಾ? ನೋಡಿರುವನು. ರುದ್ರಾಕ್ಷ ಮಾಲಾಭರಣನು, ಗಜಚಂದ್ರವರನು, ನೀಲಕಂಠನು. ಆ ಪ್ರೇಮ ಮೂರ್ತಿಯೇ ನನ್ನ ಪತಿ ಪರಮೇಶ್ವರನು. ಹಾಗಾದ್ರೆ ನಿನ್ನ ಶಿವನಿಗೆ ರೂಪಿಲ್ಲವೇ? ಉಂಟು, ಬೇಕಾದಾಗ ಅನೇಕ ರೂಪಗಳನ್ನು ಧರಿಸುವನು. ಆ ನಿನ್ನ ಪತಿಯ ಅನೇಕ ರೂಪಗಳಲ್ಲಿ ಅವನ ನಿಜವಾದ ರೂಪ ಯಾವುದು? ಭಕ್ತಿ ಭಾವವೇ ನನ್ನ ಪತಿಯ ರೂಪು. ಭಕ್ತಿಗೆ ರೂಪಿಲ್ಲವೇ? ಇಲ್ಲ. ಛೇ, ರೂಪಿಲ್ಲದ ಶಿವನನ್ನು ಭಜಿಸುವ ನೀನೋರ್ವ ಹುಚ್ಚಿ. ಕೆಲವೋ ಸನ್ಯಾಸಿ. ನನ್ನ ಸ್ವಾಮ್ಯ ಈ ರುದ್ರಾಕ್ಷ ಮಾಲೆ, ಸುವರ್ಣ ಮಾಲೆ, ಈ ನೀಡು ನನ್ನ ಕೇಶ ರಾಶಿಗೆ ಶಿವಸೂತ್ರದ ಹಾರ, ಈ ನನ್ನ ಜಡೆಯಲ್ಲಿ ಮುಡಿದಿರುವ ಬಿಲ್ದಳುವೆ ನನ್ನ ಪತಿಗೆ ಪ್ರಿಯವಾದದ್ದು. ಇದೇ ನನ್ನ ಪತಿಗೆ ಪ್ರಿಯವಾದ ವಸ್ತುಗಳು. ಕಲ್ಯಾಣಿ, ನಿನ್ನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದು. ಭಕ್ತಳ ಮೇಲೆ ಮರಕ ತೋರುವುದು ಸನ್ಯಾಸಿಯ ಧರ್ಮ. ಹಾಗಲ್ಲ, ಮತ್ತೇಗೆ? ರತ್ನಾಭರಣಗಳನ್ನು ಧರಿಸುವ ನಿನ್ನ ಶರೀರದ ಆಭರಣಗಳಲ್ಲಿ ಅನೇಕ ದಾಸಿಯರ ಸಳ್ಳುಕ್ಕುಗಳಿಂದ ಅಲಂಕೃತವಾದ ವೇಣಿಯಲ್ಲಿ, ಆ ವೇಣಿಯ ಕಾಳಿಂಗ ಸರ್ಪಕ್ಕೆ ಸುಗಂಧ ಮಾರ್ತ ಬೀರುವ ಮಲ್ಲಿಗೆಯ ಮೊಗ್ಗುಗಳಲ್ಲಿ,
ಏ ಸನ್ಯಾಸಿ, ಧಿಕ್ಕಾರ! ಯಾವ ಶಿವ ಎಂಬ ಹೇಳುವ ಅಕ್ಷರಗಳನ್ನು ಮರಣ ಕಾಲದಲ್ಲಿ ನೆನೆಸಿದರೆ ಯಮನ ಬಾಧೆಯನ್ನು ತಪ್ಪಿಸಿ ಮೋಕ್ಷದ ಆಯನ್ನು ತೋರಿಸುವನು. ಅಂತಹ ನನ್ನ ಸ್ವಾಮಿಯನ್ನು ನಿಂದನೆ ಮಾಡ್ತಿರುವ ಇದೋ ನನ್ನ ಕೈಲಾಸದಲ್ಲಿ ಬಿಟ್ಟು ಹೋಗಿರುವ ಈ ತ್ರಿಶೂಲದಿಂದ ನಿನ್ನ ನೇಗಲೇ ಸಮ್ಮತಿಸುವನು. ರಾಜೇಶ್ವರಿ, ನಿಧಾನಿಸಿದನೆಂದು ನಿನ್ನ ಪತಿಯನ್ನು ಕೊಲ್ಲಲು ತ್ರಿಶೂಲವನ್ನು ಹಿಡಿದೆಯಾ? ಆ ತ್ರಿಶೂಲವನ್ನು ಎಲ್ಲಿ ಕೊಡು. ಪ್ರಾಣೇಶ್ವರ ಸ್ವಾಮಿ, ನನ್ನ ಅಪರಾಧವನ್ನು ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ. ಪ್ರಪಂಚದಲ್ಲಿ ಮಾನಿನಿಯರು ನಿನ್ನಂತಾದರೆ ಪುರುಷರ ಪಾಡೇನು? ನನ್ನ ಅಪರಾಧವನ್ನು ಮನ್ನಿಸಿ ಸ್ವಾಮಿ. ಇದು ನನ್ನನ್ನು ಕೈ ಹಿಡಿದು ಪ್ರಪಂಚದ ಮಾನಿನಿಯರಿಗೆ ಮೇಲ್ಪಂಕ್ತಿಯಾಗು. ಪ್ರಾಣೇಶ್ವರ, ಹಾಗೆ ಆಗಲಿ. ಆದರೆ ನನ್ನದೊಂದು ಮಾತನ್ನು ನಡೆಸಿಕೊಡ್ಬೇಕೆಂದು ಅದೇನು? ಇದೋ ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಸ್ವಾಮಿ, ಈ ಪ್ರಪಂಚದಲ್ಲಿ ಮಾನವರು ಹೇಗೆ ಲಗ್ನವಾಗುವರು ಅದರಂತೆ ನನ್ನ ತಂದೆಯ ಮನೆಯಲ್ಲಿ ನನ್ನನ್ನು ಲಗ್ನವಾಗಬೇಕೆಂದು ಬೇಡಿಕೊಳ್ಳುವೆನು. ಅಲ್ಲದೆ ಮುಂದೆ ಗಿರಿಜ ಕಲ್ಯಾಣವೆಂಬ ಈ 3 ಲೋಕದಲ್ಲಿ ಅಚಂದ್ರಕವಾಗಿ ಉಳಿಯಲಿ. ರಾಜೇಶ್ವರಿ, ನಿನ್ನ ಮನಸ್ಸಿದ್ದಂತೆ ನಮ್ಮಿರುವರ ಪ್ರಣಯ ಜ್ಯೋತಿಯು ಈ ಭೂಮಿಯಲ್ಲಿ ಬೆಳಗಲಿ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಮಾಡಿ. ಹೃದಯವು ಸ್ವರ ಹಾಡಿದೆ, ಹಾಡಿದೆ, ಹಾಡಿದೆ. ಪ್ರಕೃತಿಯು ನೀನಾಗಿ, ಪುರುಷನು ನಾನಾಗಿ, ಸೃಷ್ಟಿಯ ಸೊಬಗು ನಮಗಾಗಿಯೇ. ಪ್ರಕೃತಿಯು ನೀನಾಗಿ, ಪುರುಷನು ನಾನಾಗಿ, ಸೃಷ್ಟಿಯ ಸೊಬಗು ನಮಗಾಗಿಯೇ. ಸಂಯಮ ಮನದಲ್ಲಿ ದೇವಿ, ಸಂಭ್ರಮ ಮನದಲ್ಲಿ ಸಂಯಮವೆನುದಲ್ಲಿ, ಸಂಭ್ರಮ ಮನದಲ್ಲಿ ಸಂಯಮವೆನುದಲ್ಲಿ, ಸಂಭ್ರಮ ಮನದಲ್ಲಿ ಸಂಯಮವೆನುದಲ್ಲಿ, ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವೆನಿ ಹೃದಯ, ಮಾಲೆಯ ಹಿಡಿದು ನಾಯಕಿಯಾಗಿ ನಗುತ್ತ ಬರುವ ಚೆಲುವೆನಿ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರಿ. ಹೃದಯವು ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರಿ. ಹೃದಯವು ಸ್ವರ ಹಾಡಿದೆ, ಹಾಡಿದೆ, ಹಾಡಿದೆ. ರಾಜೇಶ್ವರಿ, ಶಕ್ತಿಯೋ ಮಾಡಿದ ಪೂಜಾ ಬಲವು ಶಿವನಾಮನವನ್ನು ಇಲ್ಲವೇ? ಶಕ್ತಿಯು ಮಾಡಿದ ಪೂಜಾ ಬಲವು ಶಿವನ
ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸಂತಸ ಎನ್ನುತ್ತಲೇ ಮಾಲೆಯ ಬಿಡಿದು ನಾಯಕಿಯ ಚೆಲುವನೆಲ್ಲ ವರಿಸುತ್ತಾ ಸ್ವಾಮಿ ಮಾಲೆಯ ಬಿಡಿದು ನಾಯಕಿಯಾಗಿ ಚೆಲುವನೆಲ್ಲ ವರಿಸುತ್ತಾ ಹೃದಯವು ಸ್ವರ ಹಾಡಿದೆ ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸಲಭಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸಲಭಾರ ಹೃದಯವು ಸ್ವರ ಹಾಡಿದೆ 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 ರಾಜೇಶ್ವರಿ, ಸ್ವಾಮಿ ಆನಂದ ಆನಂದವೇ ಶಿವಸತಿಯರ ಸಲ್ಲಾಪವೇ. ಆನಂದ ಆನಂದವೇ ಶಿವಸತಿಯರ ಸಲ್ಲಾಪವೇ. ಈ ಭಾವನ ನವಚೇತನ ಪ್ರೇಮಾನುರಾಗದಿ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಶಿವಸತಿಯರ ಸಲ್ಲಾಪವೇ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾ ಇಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿ ಬಾಪೆ ಮಸಿರಿಯೇ ಹೃದಯೇಶ್ವರಿಯೇ ಬಾಪೆ ಮಸಿರಿಯೇ ಮೂಜಗಕ್ಕೆಲ್ಲ ಕುಟಿಯಾದಿಯೇ. ಮೂಜಗ